ಮಸ್ತ್ಮಗ.com ವಿಡಿಯೋಸ್ ನೋಡಲು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಹಾಯ್ ಫ್ರೆಂಡ್ಸ್, ಮಸ್ತ್ಮಗ.comಗೆ ಸ್ವಾಗತ. ನಾನು ಶ್ರೀರಕ್ಷಾ ರಘುರಾಮ್. ಒಣಕೆಮ್ಮು ಬರೋದು ಹೇಗೆ? ಕೆಮ್ಮುವಾಗ ನಮ್ಮ ದೇಹದಲ್ಲಾಗೋ ಕ್ರಿಯೆ ಏನು? ಕೆಮ್ಮುವಾಗ ಸೀನುವಾಗ ಕೈ ಅಥವಾ ಕರ್ಚೀಫ್ ಅಡ್ಡ ಇಡಬೇಕು ಅನ್ನೋದು ಯಾಕೆ? ಸೀನು ಬರೋದು ಯಾಕೆ? ಸೀನು ತಡೆದ್ರೆ ಏನಾಗುತ್ತೆ ಗೊತ್ತಾ? ಈ ವಿಡಿಯೋದಲ್ಲಿ ಎಲ್ಲವನ್ನ ಡೀಟೇಲ್ ಆಗಿ ಹೇಳ್ತೀವಿ. ಇದನ್ನ ನೋಡೋಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಗಂಟೆ ಗುರುತಿನ ಮೇಲೆ ಕ್ಲಿಕ್ ಮಾಡಿ. ಕೆಮ್ಮು ಹೇಳಿ ಕೇಳಿ ಬರಲ್ಲ, ಬಂದಾಗ ಕೆಮ್ಮಿ ಬಿಡ್ತೀವಿ. ಕಫ ಆದಾಗ ಬರೋ ಕೆಮ್ಮು ಬೇರೆ ರೀತಿ ಇರುತ್ತೆ. ಅದೇ ಒಣ ಕೆಮ್ಮು ಬೇರೆ ರೀತಿನೇ ಇರುತ್ತೆ. ಕಫನೂ ಇಲ್ಲ, ಏನೂ ಇಲ್ಲ, ಆದ್ರೂ ಕೆಮ್ಮು ಬರ್ತಾ ಇರುತ್ತೆ. ಅದೇ ಒಣ ಕೆಮ್ಮು. ಆದ್ರೆ ಕೆಮ್ಮು ಯಾಕೆ ಬರುತ್ತೆ? ಇದರ ರಹಸ್ಯ ಏನು ಅಂತ ಹೆಚ್ಚಿನ ಜನಕ್ಕೆ ಗೊತ್ತಿಲ್ಲ. ನಿಮ್ಗೆ ಗೊತ್ತಿರಲಿ, ಇದು ನಮ್ಮ ದೇಹದ ಒಂದು ರಕ್ಷಣಾತ್ಮಕ ಪ್ರತಿಕ್ರಿಯೆ. ನಾವು ಊಟ ತಿಂಡಿ ಬಿಟ್ಟರು, ಯಾವುದೇ ಕೆಲಸ ಮಾಡ್ತಾ ಇದ್ರು 24x7 ಬಾಹ್ಯ ಪ್ರಪಂಚದೊಂದಿಗೆ ಸಂಪರ್ಕದಲ್ಲಿರೋದು ನಮ್ಮ ಶ್ವಾಸಕೋಶ. ಶ್ವಾಸಕೋಶಕ್ಕೂ ಹೊರ ಜಗತ್ತಿಗೂ ದ್ವಾರದಂತಿರೋ ಮೂಗು ಯಾವತ್ತೂ ಮುಚ್ಚಲ್ಲ, ಅದು ತೆರೆದುಕೊಂಡೇ ಇರುತ್ತೆ. ಮನೆ ಬಾಗಿಲು ತೆರೆದಿಟ್ರೆ ಕಳ್ಳಕಾಕರು ಸುಮ್ಮನೆ ಇರ್ತಾರಾ? ಮನೆಯೊಳಗೆ ನುಗ್ಗಿ ಸಿಕ್ಕಿದೆಲ್ಲವನ್ನ ದೋಚ್ಕೊಂಡು ಹೋಗ್ತಾರೆ. ಅದೇ ರೀತಿ ಉಸಿರಾಡುವಾಗ ಕೆಲವು ಸಲ ಸೂಕ್ಷ್ಮ ಜೀವಿಗಳು, ಧೂಳು ಇವೆಲ್ಲ ಮೂಗಿನಿಂದ ನುಗ್ಗಿಕೊಂಡು ಶ್ವಾಸಕೋಶದ ಕಡೆಗೆ ಓಡುತ್ತೆ. ಇದರಿಂದ ನಮ್ಮ ದೇಹಕ್ಕೆ ರಕ್ಷಣೆ ಕೊಡೋದೇ ಕೆಮ್ಮು. ಎಸ್, ಹೀಗೆ ಆಹ್ವಾನ ಇಲ್ಲದೆ ದೇಹದೊಳಗೆ ಬಂದವರನ್ನೆಲ್ಲ ಒತ್ತೋಡಿಸುತ್ತೆ ಈ ಕೆಮ್ಮು. ಮಾಮೂಲಿ ಜ್ವರ ಆಗಿರಬಹುದು, ಅಲರ್ಜಿ ಆಗಿರಬಹುದು, ಮಾಲಿನ್ಯ ಅಥವಾ ಧೂಮಪಾನದ ಸಂದರ್ಭದಲ್ಲಿ ಅಗತ್ಯವಿಲ್ಲದ ಕೆಲವೊಂದು ಅತಿಥಿಗಳು ನಮ್ಮ ದೇಹವನ್ನ ಪ್ರವೇಶಿಸುತ್ತವೆ. ಆಗ ಶ್ವಾಸನಾಳದಲ್ಲಿರೋ ನರಗಳು ಮೆದುಳಿಗೆ ಹೊರಗಿನಿಂದ ಯಾರೋ ಬಂದಿದ್ದಾರೆ ಅಂತ ಸಂದೇಶವನ್ನ ರವಾನಿಸುತ್ತವೆ. ಆಗ ಮೆದುಳು ಎಚ್ಚೆತ್ತುಕೊಂಡು ಕೆಮ್ಮಿನ ಕ್ರಿಯೆಯನ್ನ ಆಕ್ಟಿವೇಟ್ ಮಾಡುತ್ತೆ. ಇದು ನಮ್ಮ ಮೆದುಳಿನ ಸೆಂಟ್ರಲ್ ಮತ್ತು ಪೆರಿಫೆರಲ್ ನರಗಳ ಜವಾಬ್ದಾರಿಯಾಗಿರುತ್ತೆ. ಈ ಪ್ರಕ್ರಿಯೆಯಲ್ಲಿ ಏನಾಗುತ್ತೆ ಅಂದ್ರೆ, ನಮ್ಮ ಶ್ವಾಸಕೋಶ ಸ್ವಲ್ಪ ಊದಿಕೊಳ್ಳುತ್ತೆ, ಮಾಮೂಲಿಗಿಂತ ಹೆಚ್ಚಿನ ಗಾಳಿಯನ್ನ ಎಳೆದುಕೊಳ್ಳುತ್ತೆ. ಗಾಳಿ ತುಂಬಿದ ಬಳಿಕ ಶ್ವಾಸಕೋಶದ ಮೇಲ್ಭಾಗದ ಬಾಗಿಲಾದ ಎಪಿಗ್ಲೋಟಸ್ ಮುಚ್ಚಿಕೊಳ್ಳುತ್ತೆ. ಆಗ ಶ್ವಾಸಕೋಶದಲ್ಲಿ ಗಾಳಿ ತುಂಬಿಕೊಂಡಿರೋದು ಹಾಗೆ ಉಳಿದುಕೊಳ್ಳುತ್ತೆ. ಇದರಿಂದ ಪ್ರೆಷರ್ ಕ್ರಿಯೇಟ್ ಆಗಿ ಒಂದೇ ಸಲ ಶ್ವಾಸಕೋಶದಲ್ಲಿರೋ ಎಲ್ಲ ಗಾಳಿ ಹೊರ ಹೋಗುತ್ತೆ. ಈ ಫೋರ್ಸ್ಗೆ ದೇಹ ಪ್ರವೇಶಿಸಿದ್ದ ಎಲ್ಲ ಆಕ್ರಮಣಕಾರಿಗಳು ಕಿತ್ತು ಹಾರ್ಕೊಂಡು ಹೋಗ್ತವೆ. ಇದನ್ನೇ ಕೆಮ್ಮು ಅಂತ ಕರೆಯಲಾಗುತ್ತೆ. ಸೀನು ಬರೋದು ಯಾಕೆ? ಫ್ರೆಂಡ್ಸ್, ಇದು ಕೂಡ ಕೆಮ್ಮಿನ ರೀತಿನೇ. ನಮ್ಮ ಮೂಗಲ್ಲಿ ಮ್ಯೂಕಸ್ ಜೆಲ್ಲಿ ಅನ್ನೋ ಒಂದು ರಚನೆ ಇದೆ. ಆದರೆ ಕೆಲವೊಮ್ಮೆ ಇದರ ನರಗಳು ಊದಿಕೊಂಡಾಗ ತುರಿಕೆ ಶುರುವಾಗುತ್ತೆ. ಹೀಗಾಗಿ ಸೀನು ಬರುತ್ತೆ. ಹುಷಾರಿಲ್ಲದಿದ್ದಾಗ, ಅಲರ್ಜಿ ಆದಾಗ ಸೀನು ಬರುತ್ತೆ. ಅದೇ ರೀತಿ ಕೆಲವೊಮ್ಮೆ ಮೂಗಿನೊಳಗೆ ಧೂಳು ಹೋದಾಗ ಮ್ಯೂಕಸ್ ಜೆಲ್ಲಿಗೆ ತುರಿಕೆಯಾಗಿ ಸೀನು ಬರುತ್ತೆ. ಆ ಸೀನಿನ ಮೂಲಕ ಎಲ್ಲ ಧೂಳು ಹಾರ್ಕೊಂಡು ಹೋಗುತ್ತೆ. ಊಟ ಮಾಡುವಾಗ ಆಹಾರದ ಪದಾರ್ಥ ಮೂಗಿಗೆ ಹೋದ್ರೂ ಅಷ್ಟೇ ಸೀನಿನ ಮೇಲೆ ಸೀನು ಬರುತ್ತೆ. ಕೊನೆಗೆ ಆ ಆಹಾರ ಪದಾರ್ಥ ಹೊರಗೆ ಹಾರಬೇಕು, ಅಲ್ಲಿಯವರೆಗೂ ಸೀನು ಬರ್ತಲೇ ಇರುತ್ತೆ. ಒಂದೇ ಮಾತಲ್ಲಿ ಹೇಳ್ಬೇಕಂದ್ರೆ, ಮೂಗಲ್ಲಿರೋ ಮ್ಯೂಕಸ್ ಜೆಲ್ಲಿಗೆ ತುರಿಕೆಯಾದಾಗ ಅದಕ್ಕೆ ಕಾರಣವಾದ ಅಂಶವನ್ನ ಹೊರಹಾಕಲು ಸೀನು ಬರುತ್ತೆ. ಸೀನು ತಡೆಯಬಾರದು ಯಾಕೆ? ಪಬ್ಲಿಕ್ ಪ್ಲೇಸ್ ನಲ್ಲಿ ಇದ್ದಾಗ ಸೀನು ಬಂದ್ರೆ ಕೆಲವರಿಗೆ ನಾಚಿಕೆ, ಮುಜುಗರ. ಸೀನಿದ್ರೆ ಎಲ್ಲರೂ ಏನ್ ಅನ್ಕೋತಾರೋ ಏನೋ ಅಂತ. ಹೀಗಾಗಿ ಮೂಗು, ಬಾಯಿ ಒತ್ತಿ ಹಿಡ್ಕೊಂಡು ಸೀನು ತಡೆಯೋಕೆ ಟ್ರೈ ಮಾಡ್ತಾರೆ. ಆದ್ರೆ ನೀವು ಎಲ್ಲೇ ಇರಿ, ಎಂಥ ಜಾಗದಲ್ಲೇ ಇರಿ, ಸೀನು ಬಂದಾಗ ತಡೆಯೋಕೆ ಮಾತ್ರ ಹೋಗಬೇಡಿ. ಜೋರಾಗಿ ಸೀನಿ ಬಿಡಿ. ಯಾಕಂದ್ರೆ ಸೀನು ತಡೆಯೋದು ತುಂಬಾ ಡೇಂಜರ್. ಸೀನು ಪ್ರತಿ ಗಂಟೆಗೆ 350ರಿಂದ 400 ಕಿಲೋಮೀಟರ್ ವೇಗವನ್ನ ಹೊಂದಿರುತ್ತೆ. ಅಂದ್ರೆ ಅಷ್ಟು ವೇಗದಲ್ಲಿ ಸೀನಿನ ಗಾಳಿ ಹೊರಬರುತ್ತೆ. ಹೇಗಿರುವಾಗ ನಾವು ಸೀನು ತಡೆಯೋಕೆ ಯತ್ನಿಸಿದ್ರೆ ಕುತ್ತಿಗೆ ಬಳಿ ಮಾಂಸ ಹರಿದು ಅಲ್ಲಿಂದಲೇ ಸೀನು ಹೊರಚಿಮ್ಮೋ ಸಾಧ್ಯತೆ ಇರುತ್ತೆ. ಹೀಗಾಗಿದೆ ಕೂಡ. ಸೊ ಸೀನೋದು ಏನು ಕ್ರೈಮ್ ಅಲ್ಲ. ಜೋರಾಗಿ ಸೀನಿ ಬಿಡಿ, ಆದರೆ ಕರ್ಚೀಫನ್ನ ಮಾತ್ರ ಅಡ್ಡ ಇಡೋಕೆ ಮರಿಬೇಡಿ. ಯಾಕಂದ್ರೆ ಒಂದು ಸೀನಿನಲ್ಲಿ 40,000 ಡ್ರಾಪ್ಲೆಟ್ಸ್ ಇರುತ್ತೆ.
ಅದು ಬೇರೆಯವರ ಉಸಿರಲ್ಲಿ ಸೇರೋದನ್ನ ತಡೆಯಲು ಕರ್ಚಿಫ್ ಇಟ್ಟು ಸೀನಿ. ಒಂದ್ ವೇಳೆ ಕರ್ಚಿಫ್ ತೆಗೆಯುವಷ್ಟು ಟೈಮ್ ಸಿಗದೆ ಇದ್ರೆ ನಿಮ್ಮ ಕೈಯಾದ್ರೂ ಅಡ್ಡ ಇಟ್ಕೊಂಡ್ರೆ ಒಳ್ಳೆಯದು. ಫ್ರೆಂಡ್ಸ್, ಇದು ಸೀನು ಮತ್ತು ಕೆಮ್ಮಿನ ಬಗ್ಗೆ ತಿಳಿಸಿಕೊಡುವ ಪ್ರಯತ್ನ. ಈ ಬಗ್ಗೆ ನಿಮಗೆ ಏನ್ ಅನಿಸ್ತು? ನೀವು ಕೂಡ ಸೀನು ತಡೆಯೋಕೆ ಟ್ರೈ ಮಾಡಿದ್ದೀರಾ? ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನಮ್ಮ ಪ್ರಯತ್ನ ಇಷ್ಟವಾಗಿದ್ರೆ mastmaga.com ಈ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದ ಗಂಟೆ ಗುರುತಿನ ಮೇಲೆ ಕ್ಲಿಕ್ ಮಾಡೋದನ್ನ ಮರೆಯಬೇಡಿ. ಧನ್ಯವಾದ.